ಇನ್ನು ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ರಾಜ್ಯದಲ್ಲಿ ಮತ್ತೆ ಲಾಕ್ ಡೌನ್ ವಿಸ್ತರಣೆ ಕನ್ಫರ್ಮ್ ಎಸ್ 7ನೇ ತಾರೀಕಿನ ನಂತರ ಲಾಕ್ ಡೌನ್ ವಿಸ್ತರಣೆ ಕನ್ಫರ್ಮ್ ಅದು ಒಂದು ವಾರನ ಅಥವಾ ಎರಡು ವಾರನ ಒಂದು ವಾರ ಮಾಡ್ತಾರ ಮತ್ತೆ 15 ದಿನ ಮಾಡ್ತಾರ ಯಾವ ಯಾವ ವಲಯಗಳಿಗೆ ವಿನಾಯಿತಿಯನ್ನ ಕೊಡಲಾಗುತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತೆ ಲಾಕ್ ಡೌನ್ ಭವಿಷ್ಯ ಒಟ್ಟಾರೆ ಕನ್ಫರ್ಮ್ ಅಂತೂ ಆಗಿದೆ ಮತ್ತೆ ಕಂಟಿನ್ಯೂ ಮಾಡಲೇಬೇಕು ಈಗ ಸದ್ಯಕ್ಕೆ ರಾಜ್ಯದಲ್ಲಿ ಇರುವಂತ ಪರಿಸ್ಥಿತಿಯನ್ನ ನೋಡಿದ್ರೆ ಲಾಕ್ ಡೌನ್ ಕಂಟಿನ್ಯೂ ಆಗೋದಂತೂ 100% ಕನ್ಫರ್ಮ್ ಆದರೆ ಕೆಲವೊಂದಕ್ಕೆ ಸರ್ಕಾರ ವಿನಾಯಿತಿಯನ್ನ ಕೊಡುತ್ತೆ ಯಾವುದಕ್ಕೆ ವಿನಾಯಿತಿ ಇದೆ ಒಂದು ವಾರ ಲಾಕ್ ಡೌನ್ ಮಾಡುತ್ತಾ 7ನೇ ತಾರೀಕಿನಿಂದ ಮತ್ತೆ ಒಂದು ವಾರ ಲಾಕ್ ಡೌನ್ ಆಗುತ್ತಾ ಅಥವಾ 7ರಿಂದ ಮತ್ತೆ ಒಂದು 2 ವಾರ 15 ದಿನಗಳ ಕಾಲ ಲಾಕ್ ಡೌನ್ ಆಗುತ್ತಾ ಲಾಕ್ ಡೌನ್ ಭವಿಷ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳಲಿದೆ ಈಗಾಗಲೇ ತಜ್ಞರು ಸಚಿವರ ಸಲಹೆಯ ಮೇರೆಗೆ ಸಿಎಂ ಯಡಿಯೂರಪ್ಪ ಅವರು ನಿರ್ಧಾರವನ್ನ ಪ್ರಕಟ ಮಾಡಲಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗಾಗಲೇ ತಜ್ಞರ ಜೊತೆಗೆ ಚರ್ಚೆ ಕೂಡ ಆರಂಭ ಆಗ್ತಾ ಇದೆ ಲಾಕ್ ಡೌನ್ ಗೆ ಸಂಬಂಧಪಟ್ಟಂತೆ ಮಹತ್ವದ ಚರ್ಚೆ ಆಗುತ್ತೆ ಒಟ್ಟಾರೆ ಲಾಕ್ ಡೌನ್ ವಿಸ್ತರಣೆ ಮಾಡೋದಂತೂ ಕನ್ಫರ್ಮ್ ಲಾಕ್ ಡೌನ್ ಅಂತೂ ಕಂಟಿನ್ಯೂ ಆಗಲೇಬೇಕು ಆದರೆ ಅದು ಎಷ್ಟು ದಿನ ಅನ್ನೋದು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಇನ್ಪುಟ್ ಹೆಡ್ ಆದಂತ ಲೋಕೇಶ್ ಗೌಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಲೋಕೇಶ್ ಈಗಾಗಲೇ ಕನ್ಫರ್ಮ್ ಆಗಿದೆ ಲಾಕ್ ಡೌನ್ ಅಂತೂ ವಿಸ್ತರಣೆ ಆಗೋದು ಆದರೆ ಎಷ್ಟು ದಿನ ಒಂದು ವಾರ ಆಗುತ್ತಾ ಮತ್ತೆ 15 ದಿನ ಮಾಡ್ತಾರ ಯಾವುದಕ್ಕೆಲ್ಲ ವಿನಾಯಿತಿ ಕೊಡಬಹುದು ಲೋಕೇಶ್ ಪೂರ್ಣಿಮಾ ಏನು ಎರಡನೇ ಅಲೆ ರಾಜ್ಯಕ್ಕೆ ಅಪ್ಪಳಿಸಿ ಸಾಕಷ್ಟು ಸಾವು ನೋವುಗಳಾಯ್ತು ಕೊರೋನಾ ಸಂಕಷ್ಟದಿಂದ ಲಕ್ಷಾಂತರ ಮಂದಿ ನಲುಗಿ ಹೋದ್ರು ಆದರೆ ಮುಂದೆ ಇರೋದು ಮೂರನೇ ಅಲೆ ಭಯ ಮೂರನೇ ಅಲೆ ಮಕ್ಕಳ ಮೇಲೆ ಹರಡುತ್ತೆ ಅನ್ನೋ ಆತಂಕ ಎಲ್ಲರನ್ನು ಕಾಡ್ತಿದೆ ಹೀಗಾಗಿ ಲಾಕ್ಡೌನ್ ನ ವಿಸ್ತರಣೆ ಮಾಡಬೇಕು ಅಥವಾ ಅನ್ಲಾಕ್ ಮಾಡಬೇಕು ರಾಜ್ಯದಲ್ಲಿ ಒಂದು ರೀತಿ ಅನ್ಲಾಕ್ ಮಾಡಿದ್ರೆ ಮೂರನೇ ಅಲೆ ಭಯ ಲಾಕ್ಡೌನ್ ವಿಸ್ತರಿಸಿದ್ರೆ ಬಡ ಜನರ ಭವಿಷ್ಯದ ಆತಂಕ ಹೀಗಾಗಿ ಆ ಎರಡನ್ನೂ ಪರಿಗಣಿಸಿ ಯಾವ ರೀತಿ ಲಾಕ್ಡೌನ್ ವಿಸ್ತರಣೆ ಮಾಡಬೇಕು ಬೇಡವನ್ನ ಒಂದು ರೀತಿ ಗೊಂದಲದಲ್ಲಿ ಸರ್ಕಾರ ಸಿಲುಕಿದೆ ಈ ಹಿನ್ನೆಲೆಯಲ್ಲಿ ಉನ್ನತ ಮಟ್ಟದ ಸಭೆಯನ್ನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತಾ ಇದೆ ಕೆಲವೇ ಕ್ಷಣಗಳಲ್ಲಿ ಅನ್ಲಾಕ್ ಮಾಡಬೇಕು ಬೇಡು ಅನ್ನೋ ನಿಟ್ಟಿನಲ್ಲಿ ತಜ್ಞರು ಮತ್ತು ಈಗಾಗಲೇ ವರದಿಯನ್ನು ನೀಡಿದ್ದಾರೆ ರಾಜ್ಯದಲ್ಲಿ ಅನ್ಲಾಕ್ ಮಾಡೋದಕ್ಕಿಂತ ಇನ್ನೊಂದು ವಾರ ಲಾಕ್ಡೌನ್ ವಿಸ್ತರಣೆ ಮಾಡೋದೇ ಒಳ್ಳೆಯದು ಅನ್ನೋ ಅಭಿಪ್ರಾಯವನ್ನು ಸಾಕಷ್ಟು ಜನ ವ್ಯಕ್ತಪಡಿಸಿದ್ದಾರೆ ಹೀಗಾಗಿ ಕೆಲ ಕ್ಷೇತ್ರಗಳಿಗೆ ವಿನಾಯಿತಿಯನ್ನು ನೀಡಿ ಇನ್ನೊಂದು ವಾರ ಲಾಕ್ಡೌನ್ ವಿಸ್ತರಣೆ ಮಾಡುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು ಅಗತ್ಯ ವಸ್ತುಗಳ ಖರೀದಿಗೆ ಈಗಾಗಲೇ ಬೆಳಗ್ಗೆ 6ರಿಂದ 10ರವರೆಗೆ ಅವಕಾಶ ಕೊಟ್ಟಿದ್ದಾರೆ ಆದರೂ ಕೂಡ ಕೆಲ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಸೋಂಕು ಹರಡ್ತಾ ಇದೆ ಇಂಥ ಜಿಲ್ಲೆಗಳಲ್ಲಿ ವಾರ ಪೂರ್ತಿ ಅಗತ್ಯ ವಸ್ತುಗಳ ಖರೀದಿಗೂ ಅವಕಾಶ ಕೊಡದೆ ಸಂಪೂರ್ಣ ಲಾಕ್ಡೌನ್ ಮಾಡಬೇಕಾ ಮತ್ತೆ ಈ ಬೆಂಗಳೂರಿನಲ್ಲಿ ಈಗಾಗಲೇ 5,000-6,000 ಬರ್ತಾ ಇತ್ತು ನಿನ್ನೆ ಮೊನ್ನೆಯಿಂದ 3,500-4,000 ಆಸುಪಾಸಿನಲ್ಲಿ ಸೋಂಕಿತರ ಸಂಖ್ಯೆ ದಾಖಲಾಗ್ತಿದೆ ಹೀಗಾಗಿ ಬೆಂಗಳೂರಿನಲ್ಲಿ ಯಾವ ರೀತಿ ಮಾಡಬೇಕು ಜಿಲ್ಲಾ ಕೇಂದ್ರಗಳಲ್ಲಿ ಯಾವ ರೀತಿ ಮಾಡಬೇಕು ಅತಿ ಹೆಚ್ಚು ಸೋಂಕಿರುವ ಜಿಲ್ಲೆಗಳಲ್ಲಿ ಮತ್ತು ಆ ಗ್ರಾಮಗಳನ್ನು ಸೀಲ್ ಡೌನ್ ಮಾಡುವಂಥ ಪ್ರಕ್ರಿಯೆಯನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ ಹೀಗಾಗಿ ಇಲ್ಲೆಲ್ಲ ಯಾವ್ಯಾವ ರೀತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಚರ್ಚೆ ನಡೀತಾ ಇದೆ ಇವತ್ತೇ ಸಹ ಲಾಕು ಅನ್ಲಾಕು ಅನ್ನೋ ನಿರ್ಧಾರ ಸಂಜೆ ವೇಳೆಗೆ ಪ್ರಕಟ ಆಗೋ ಸಾಧ್ಯತೆ ಇದೆ ಪೂರ್ಣಿಮಾ ಓಕೆ ಥ್ಯಾಂಕ್ ಯು ಲೋಕೇಶ್ ತಮ್ಮೆಲ್ಲ ಮಾಹಿತಿಗಾಗಿ